ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಸರ್ವವ್ಯಾಪಕನಾಗಿ ಯಜ್ಞ ಸ್ವರೂಪನೂ ಆಗಿ ತ್ರಿಕಾಲಗಳ ಪ್ರಭುವೂ ಆಗಿ ಸಕಲ ಜೀವಿಗಳ ಸೃಷ್ಟಿಕರ್ತನಾಗಿದ್ದು ಸಕಲ ಪ್ರಾಣಿಗಳ ಆಂತರ್ಯದಲ್ಲಿರುವವನೇ ಜಗತ್ಕಾರಣನು. ಭೂತಾತ್ಮ ಪರಮಾತ್ಮ ಚ ಮುಕ್ತಾನಾಂ ಪರಮಾಗತಿಃ ಅವ್ಯಯ ಪುರುಷ ಸಾಕ್ಷಿ ಕ್ಷೇತ್ರಜ್ಞೋಕ್ಷರ ಏವ ಚ. ಪವಿತ್ರವಾದ ಹಾಗೂ ಪರಿಶುದ್ಧವಾದ ಆತ್ಮವುಳ್ಳವನಾಗಿ ಪರಮಶ್ರೇಷ್ಠನಾಗಿ ಅಗಲಿದವರಿಗೆ ಮೋಕ್ಷ ನೀಡಿ ಎಂದಿಗೂ ನಾಶವಿಲ್ಲದಂತೆ ಸರ್ವಸಾಕ್ಷಿ ಸ್ವರೂಪನಾಗಿರುವವನು. ಯೋಗೋ ಯೋಗವಿದಾಂ ನೇತ ಪ್ರಧಾನ ಪುರುಷೇಶ್ವರಃ ನಾರಸಿಂಹ ಶ್ರೀಮಾನ್ ಕೇಶವಃ ಪುರುಷೋತ್ತಮಃ. ಯೋಗದಿಂದ ಅನುಭವ ಗಮ್ಯನಾಗಿ ಪ್ರಕೃತಿಯ ಪ್ರಭುವಾಗಿ ಸರ್ವ ಜೀವಿಗಳಲ್ಲಿದ್ದು ಸುಂದರ ಕೇಶರಾಶಿಯಿಂದಾಗಿ ಪುರುಷೋತ್ತಮನಾಗಿರುವವನು. ಸರ್ವಶರ್ವ ಶಿವಸ್ಥಾಣುರ್ಭೂತಾಧಿರ್ನಿರ್ಧರವ್ಯಃ ಸಂಭವೋ ಭಾವನೋ ಭರ್ತಾ ಪ್ರಭವಃ ಪ್ರಭುರೀಶ್ವರಃ. ಸರ್ವ ಜಗತ್ತಿನ ಸೃಷ್ಟಿ ಸ್ಥಿತಿಲಯಗಳಿಗೆ ಮೂಲ ಕಾರಣನಾಗಿದ್ದು ಸಕಲ ಭಾವನೆಗಳಿಗೂ ಕಾರಣನಾಗಿರುವವನು. ಸ್ವಯಂಭೂ ಶಂಭುರಾದಿತ್ಯ ಪುಷ್ಕರಾಕ್ಷೋ ಮಹಾಸ್ವನಃ ಅನಾದಿನಿಧನೋ ಧಾತಾ ವಿಧಾತಾ ಧಾತುರುತ್ತಮಃ. ತಾನಾಗಿಯೇ ಜನ್ಮ ತಾಳಿ ಭಕ್ತ ಗಣನಕ್ಕೆ ಮಂಗಳಕರನಾಗಿದ್ದು ಮನೋಹರನಾಗಿಯೇ ಸರ್ವರ ಆಧಾರವಾಗಿರುವವನು. ಅಪ್ರಮೇಯೋ ಋಷಿಕೇಶಃ ಪದ್ಮನಾಭೋಮರಪ್ರಭುಃ ವಿಶ್ವಕರ್ಮ ಮನುಸ್ಪೃಷ್ಟಸ್ಥವಿಷ್ಠಸ್ಥವಿರೋ ಧ್ರುವಃ. ಜಗತ್ತಿನ ನಿರ್ಮಾಣ ಮಾಡಿ ಇಂದ್ರಿಯಗಳ ಒಡೆಯನಾಗಿ ಅಪ್ರಮೇಯನಾಗಿ ಪದ್ಮನಾಭನಾಗಿರುವ ಸರ್ವಶಕ್ತನು. ಅಗ್ರಾಹ್ಯ ಶಾಶ್ವತೋ ಕೃಷ್ಣೋ ಲೋಹಿತಾಕ್ಷ ಪ್ರಥದ್ದನಃ ಪ್ರಭುತಸ್ತ್ರಿಕುಬ್ಧಾಮ ಪವಿತ್ರಂ ಮಂಗಳಂ ಪರಂ. ಕರ್ಮೇಂದ್ರಿಯಗಳಿಗೆ ಅತೀತನಾಗಿದ್ದು ಸಚ್ಚಿದಾನಂದ ಸ್ವರೂಪನಾಗಿ ಸರ್ವತ್ರ ಮಂಗಳಕರನಾದವನು. ಈಶಾನ ಪ್ರಾಣದ ಪ್ರಾಣೋ ಜ್ಯೇಷ್ಠ ಶ್ರೇಷ್ಠ ಪ್ರಜಾಪತಿಃ ಹಿರಣ್ಯಗರ್ಭೋ ಭೂಗರ್ಭೋ ಮಾಧವೋ ಮಧುಸೂದನ. ಸಮಸ್ತ ಭೂಮಂಡಲದಲ್ಲೇ ನೆಲೆಸಿದ್ದು ಪ್ರಾಣದಾತನೂ ಪ್ರಾಣಪ್ರಿಯನೂ ಆಗಿದ್ದು ಸರ್ವಹಿತ ರಕ್ಷಕನಾಗಿರುವವನು. ಈಶ್ವರೋ ವಿಕ್ರಮೇ ಧನ್ವೇ ಮೇಧಾವಿ ವಿಕ್ರಮಕ್ರಮಃ ಅನುತ್ತಮೋ ಧುರಾದರ್ಶ ಕೃತಜ್ಞ ಕೃತಿರಾತ್ಮವಾನ್. ಸರ್ವಶಕ್ತಿ ಸಂಪನ್ನನಾಗಿದ್ದು ಮೇಧಾವಿಯಾಗಿದ್ದುಕೊಂಡೇ ಎಲ್ಲರ ಒಳ ಹೊರಗನ್ನರಿತು ನಲಿಯುವವನು. ಸುರೇಶ ಶರಣಂ ಶರ್ಮ ವಿಶ್ವರೇತಾ ಪ್ರಜಾಭವಃ ಅಹ ಸಂವತ್ಸರೋ ವ್ಯಾಳ ಪ್ರತ್ಯಯ ಸರ್ವದರ್ಶನಃ. ಸರ್ವರಿಗೂ ಪ್ರಭುವಾಗಿದ್ದು ಶರಣರಿಗೆ ನೆರಳಾಗಿ ಜಗದಗಲ ಶುಭವನ್ನುಂಟು ಮಾಡಿ ಸರ್ವರಿಗೂ ಸೂಕ್ತ ಲೋಚನನು. ಅಜ ಸರ್ವೇಶ್ವರ ಸಿದ್ಧ ಸಿದ್ಧಿ ಸರ್ವಾದಿರಚ್ಯುತಃ ವೃಷ ಕಪಿರಮೇಯಾತ್ಮ ಸರ್ವಯೋಗ ವಿನಿಶ್ಚಿತ. ನಿತ್ಯ ಸಿದ್ಧ ಸ್ವರೂಪನಾಗಿ ಅಚ್ಯುತನಾಗಿ ಧರ್ಮರತನಾಗಿ ಸಕಲ ಜೀವಾದಿಭೂತನು. ವಸುರ್ವಸುಮನಾ ಸತ್ಯ ಸಮಾತ್ಮ ಸಂಮಿತಃ ಸಮಃ ಅಮೋಘ ಪುಂಡರೀಕಾಕ್ಷೋ ವೃಷಕರ್ಮ ವೃಷಾಕೃತಿಃ. ಸರ್ವ ಜೀವಿಗಳಲ್ಲೂ ನೆಲೆಸಿದ್ದು ಪರಿಶುದ್ಧ ಮನಸ್ಸುಳ್ಳ ಸತ್ಯ ಸ್ವರೂಪವಾಗಿ ನಿಷ್ಪಕ್ಷಪಾತನಾಗಿಯೇ ಎಲ್ಲರನ್ನೂ ಸಂರಕ್ಷಿಸುವವನು. ರುದ್ರೋ ಬಹುಶಿರಾ ಭಭ್ರು ವಿಶ್ವಯೋನಿಷು ಶಿಶ್ರವಃ ಅಮೃತಃ ಶಾಶ್ವತಸ್ಥಾಣುರ್ವರಾರೋಹೋ ಮಹಾತಪಾಃ. ನಲಿವಿನ ನೆಲೆಯಾಗಿ ಜಗತ್ತಿನ ಸೃಷ್ಟಿಕರ್ತನಾಗಿ ಜ್ಞಾನಾಂಬುದಿಯಾಗಿಯೇ ಚಿರಂಜೀವಿಯಾಗಿರುವವನು. ಸರ್ವಘ ಸರ್ವ ವಿದ್ವಾನುರ್ವಿಷ್ಟಕ್ಷೇನೋ ಜನಾರ್ದನಃ
ವೇದೋ ವೇದವಿದವ್ಯಂಗೋ ವೇದಾಂಗೋ ವೇದವಿತ್ ಕವಿಃ. ಸರ್ವಜ್ಞನಾಗಿ ದುಷ್ಟ ಸಂಹಾರ ಮಾಡಿ ವೇದ ಜ್ಞಾನಾಮೃತನಾಗಿ ನಿತ್ಯ ಹರ್ಷಿತನು. ಲೋಕಾಧ್ಯಕ್ಷಃ ಸುರಾಧ್ಯಕ್ಷೋ ಧರ್ಮಾಧ್ಯಕ್ಷಃ ಕೃತಾಕೃತಃ ಚತುರಾತ್ಮ ಚತುರ್ವೇಯ ಚತುರ್ದಂಷ್ಟ ಚತುರ್ಭುಜಃ. ಪ್ರಕೃತಿಯ ಸ್ವರೂಪನಾಗಿ ಸಕಲ ಭೂಗರ್ಭದೊಡೆಯನಾಗಿ ಜ್ಞಾನ ವೈರಾಗ್ಯ ಸಂಪತ್ತುಗಳಿಂದಾಗಿ ನಿತ್ಯ ಚೇತನನಾದವನು. ಭ್ರಾಂಷ್ಟಿಜುಘ್ನೋ ಭೋಜನಂ ಭೋಕ್ತಾ ಸಹಿಷ್ಣುರ್ಜಗದಾದಿಜಃ ಅನಘೋ ವಿಜಯೋ ಚೇತಾ ವಿಶ್ವಯೋನೇ ಪುನರ್ವಸುಃ. ಜಗದಾದಿಯಲ್ಲೇ ಮಂಗಳಮಯನಾಗಿದ್ದು ಜಗದಗಲ ವ್ಯಾಪಿಸಿ ಬೆಳಗುವವನು. ಉಪೇಂದ್ರೋ ವಾಮನಃ ಪ್ರಾಂಶುರಮೋಘ ಶುಚಿರೋರ್ಜಿತಃ ಅಥೇಂದ್ರ ಸಂಗ್ರಹ ಸರ್ಗೋ ಧೃತಾತ್ಮ ನಿಯಮೋ ಯಮಃ. ಇಂದ್ರ ಸದೃಶ ಮಹಿಮಾತೀತನಾಗಿ ಅಮೋಘ ಕೃಪಾಂಬುದಿಯೊಂದಿಗೆ ಅಂತರ್ಯಾಮಿಯಾಗಿರುವವನು. ವೇದ್ಯೋ ವೈದ್ಯ ಸದಾ ಯೋಗಿ ವಿರಾಹ ಮಾಧವೋ ಮಧುಃ ಅತೀಂದ್ರಿಯೋ ಮಹಾಮಾಯೋ ಮಹಾಸೋಹೋ ಮಹಾಬಲಃ. ಸಕಲ ವಿದ್ಯಾ ಪಾರಂಗತನಾಗಿ ಸಕಲೈಶ್ವರ್ಯ ನಿಧಿಯಾಗಿಯೇ ಗೋವರ್ಧನ ಗಿರಿಧಾರಿಯಾದವನು. ಮಹಾಬುದ್ಧಿರ್ಮಹಾವೀರ್ಯೋ ಮಹಾಶಕ್ತಿರ್ಮಹಾದ್ಯುತಿಃ ಅನಿರ್ದೇಶ್ಯ ವಪುಃ ಶ್ರೀಮಾನ್ ಮೇಯಾತ್ಮ ಮಹಾದಿದೃಕ್. ಸರ್ವಜ್ಞನು ಸರ್ವಶಕ್ತನು ಸರ್ವಾಂತರ್ಯಾಮಿಯೂ ಆಗಿ ತೇಜೋಮಯನಾಗಿ ವಿಜೃಂಭಿಸುವವನು. ಮಹೇಶ್ವಾಸೋ ಮಹೀಭರ್ತ ಶ್ರೀನಿವಾಸ ಸತಾಂಗತಿಃ ಅನಿರುದ್ಧ ಸುರಾನಂದೋ ಗೋವಿಂದೋ ಗೋವಿದಾಂಪತಿಃ. ಸದಾ ಸರ್ವದಾ ಸನ್ಮಂಗಳವನ್ನೇ ಉಂಟು ಮಾಡಿ ಆನಂದ ಲೋಕದಲ್ಲೇ ವಿಹರಿಸುವವನು. ಮರೀಚಿರ್ದ ಮನೋಹಂಸ ಸುಪರ್ಣೋ ಭುಜಗೋತ್ತಮಃ ಹಿರಣ್ಯನಾಭ ಸುತಪಾ ಪದ್ಮನಾಭ ಪ್ರಜಾಪತಿಃ. ಸಂಸಾರ ಭಯ ನಿವಾರಕನಾಗಿ ತೇಜಸ್ವಿಯಾಗಿಯೇ ಪ್ರಜೆಗಳೆಲ್ಲರಿಗೂ ಪಿತನಾಗಿರುವವನು. ಅಮೃತ್ಯು ಸರ್ವದೃಕ್ ಸಿಂಹ ಸಂಧಾತ ಸಂಧಿಮಾನ್ ಸ್ಥಿರಃ ಅಜೋ ದುರ್ಮರ್ಷಣ ಶಾಸ್ತ್ರ ವಿಶ್ರುತಾತ್ಮ ಸುರಾರ್ಯಃ. ಆತ್ಮಜ್ಞಾನ ಪರಿಸಿಂಚಕನಾಗಿ ಕರ್ಮ ಸಾಮ್ರಾಜ್ಯ ನಿಷ್ಠನಾಗಿದ್ದು ಸದಾ ಏಕರೂಪದಲ್ಲಿರುವವನು. ಗುರುರ್ಗುರುತಮೋ ಧಾಮ ಸತ್ಯ ಸತ್ಯ ಪರಾಕ್ರಮಃ ನಿಮಿಷೋ ನಿಮಿಷ ಸ್ವಗ್ರೇ ವಾಚಸ್ಪತಿರುದಾರಧೇ. ಸತ್ಯ ಧರ್ಮ ಪಾಲಕನಾಗಿ ಸಮಸ್ತ ವಿದ್ಯಾನಿಧಿಯಾಗಿ ವಾಚಸ್ಪತಿಯಾಗಿ ನಿತ್ಯ ಪರಾಕ್ರಮಿಯಾಗಿರುವವನು. ಅಗ್ರಣೀ ಗ್ರಾಮಣೇ ಶ್ರೀಮಾನ್ ನ್ಯಾಯೋ ನೇತಾ ಸಮೀರಣಃ ಸಹಸ್ರಮೂರ್ಧಾ ವಿಶ್ವಾತ್ಮ ಸಹಸ್ರಾಕ್ಷಃ ಸಹಸ್ರಪಾದ್. ಸರ್ವಲೋಕನಾಯಕನಾಗಿ ಸಹಸ್ರ ಪಾದಗಳಿಂದ ಸಹಸ್ರ ಕಣ್ಣುಗಳಿಂದ ವಿಶ್ವಾತ್ಮನಾಗಿಯೇ ಸರ್ವದಾ ಕಂಗೊಳಿಸುವವನು. ಆವರ್ತನೋ ನಿವೃತಾತ್ಮ ಸಂವ್ರತಃ ಸಂಪ್ರಮದ್ದನಃ ಅಹ ಸಮರ್ಥಕೋ ವೈ ನಿರ್ನನಿಲೋ ಧರಣೀಧರಃ. ಸಂಸಾರ ಚಕ್ರವನ್ನು ನಡೆಯಿಸುತ್ತಲೇ ದೀನ ಪ್ರವರ್ತಕನಾಗಿ ಪೃಥ್ವೀಧರನಾಗಿರುವವನು. ಸುಪ್ರಸಾದಾಹ ಪ್ರಸನ್ನಾತ್ಮ ವಿಶ್ವಧೃಗ್ವಿಶ್ವಭುಗ್ರಿಭುಃ ಸತ್ಕರ್ತಾ ಸತ್ಕೃತಃ ಸಾಧುರ್ಜನ್ನು ನಾರಾಯಣೋ ನರಃ. ವಿಶ್ವಪಾಲಕನಾಗಿ ನಲಿವಿನ ನೆಲೆಯಾಗಿರುವ ಅನಂತ ನರ ನಾರಾಯಣನು. ಅಸಂಖ್ಯೋ ಯೋ ಪ್ರಮೇಯಾತ್ಮ ವಿಶಿಷ್ಟಃ ಶಿಷ್ಟಕೃಚ್ಯುತಿಃ ಸಿದ್ಧಾರ್ಥಃ ಸಿದ್ಧ ಸಂಕಲ್ಪಃ ಸಿದ್ಧಿತಃ ಸಿದ್ಧಿಸಾಧನಃ. ಅಸಂಖ್ಯ ಮಹಿಮಾತೀತನು ಶಿಷ್ಟ ಸಂರಕ್ಷಕನೂ ಆಗಿ ಇಷ್ಟಾರ್ಥಗಳನ್ನೆಲ್ಲ ಸಿದ್ಧಿಸಿ ಸಾಧಿಸುವವನು. ವೃಷಾಹಿ ವೃಷಭೋ ವಿಷ್ಣು ವೃಷಭವಾವಶೋದರ ವರ್ಧನೋ ವರ್ಧಮಾನಶ್ಚ ವಿವಿಕ್ತ ಶ್ರುತಿಸಾಗರಃ. ಧರ್ಮನಿಷ್ಠನಾಗಿ ಭಕ್ತರಿಗೆ ಕಾಮಧೇನುವಾಗಿ ಶ್ರುತಿ ಸಾಗರನಾಗಿಯೇ ವರ್ಧಿಸುವವನು.
ಸುಭುಜೋ ದುರ್ಧರೋ ವಾಗ್ಮಿ ಮಹೇಂದ್ರೋ ವಸುದೋ ವಸುಃ ನೈಕರೂಪೋ ಬೃಹದ್ರೂಪಃ ಶಿಪಿವಿಷ್ಟಃ ಪ್ರಕಾಶನಃ. ಅನೇಕ ರೂಪಗಳಿಂದ ಕಂಗೊಳಿಸಿ ವಾಗ್ಮಿಯಾಗಿ ನಿತ್ಯ ಪ್ರಕಾಶಕನಾಗಿಯೇ ಬಹುರೂಪಧಾರಿಯಾಗಿರುವವನು. ಓಜಸ್ತೇಜೋದ್ಯುತಿಧರ ಪ್ರಕಾಶಾತ್ಮ ಪ್ರತಾಪನಃ ವೃದ್ಧಃ ಸ್ವಷ್ಟಾಕ್ಷರೋ ಮಂತ್ರಶ್ಚಂದ್ರಾಂಶುರ್ಭಾಸ್ಕರದ್ಯುತಿಃ. ರವಿಕರ ತೇಜಸ್ವಿಯಾಗಿ ಧರ್ಮ ಜ್ಞಾನ ವೈರಾಗ್ಯ ಸಂಪನ್ನನಾಗಿ ಓಂಕಾರ ಪ್ರಿಯನಾಗಿ ಚಂದ್ರಕಾಂತಿಯಿಂದಲೇ ಸದಾ ಶೋಭಿತನು. ಅಮೃತಾಂಶೋದ್ಭವೋ ಭಾನು ಶಶಬಿಂದು ಸುರೇಶ್ವರಃ ಔಷಧಂ ಜಗತಃ ಸೇತುಃ ಸತ್ಯಧರ್ಮ ಪರಾಕ್ರಮಃ. ಭವಸಾಗರ ಸೇತುವಾಗಿ ಸತ್ಯಧರ್ಮ ಪರಾಕ್ರಮ ನಿರತನಾಗಿ ಮಹಾಪ್ರಸಿದ್ಧನು. ಭೂತ ಭವ್ಯ ಭವನ್ನಾಥಃ ಪವನಃ ಪಾವನೋ ನಲಃ ಕಾಮಃ ಕಾಮಕೃತ್ಕಾಂತಃ ಕಾಮಃ ಕಾಮಪ್ರದಃ ಪ್ರಭೋ. ತ್ರಿಕಾಲಜ್ಞಾನಿಯಾಗಿ ಕಾಮಪ್ರದನಾಗಿ ಕಾಂತಿಯುತನಾಗಿರುವವನು. ಯುಗಾದಿಕೃದ್ಯುಗಾವರ್ತೋ ನೈಕಮಾಯೋ ಮಹಾಶನಃ ಅದೃಶ್ಯೋ ವ್ಯಕ್ತರೂಪಶ್ಚ ಸಹಸ್ರಜಿದಹಂತಜೇತ್. ಸ್ವಯಂ ಪ್ರಕಾಶನು ಅದೃಶ್ಯನೂ ಆಗಿ ಯುಗ ಪ್ರವರ್ತಕನಾಗಿ ನಿತ್ಯ ಪರಾಕ್ರಮಿಯಾಗಿರುವವನು. ಇಷ್ಟೋ ವಿಶಿಷ್ಟ ಶಿಷ್ಟೇಷ್ಟ ಶಿಖಂಡೇ ನಹುಷೋ ವೃಷಃ ಕ್ರೋಧಃ ಕ್ರೋಧಕೃತ್ಕರ್ತ ವಿಶ್ವಬಾಹುರ್ಮಹೀಧರಃ. ಪೃಥ್ವೀಧರನಾಗಿಯೇ ವಿಶ್ವಬಾಹುವಾಗಿ ಶಾಂತಿಯ ಕಡಲಾಗಿರುವ ಪರಮಾನಂದ ಸ್ವರೂಪನು. ಅಚ್ಯುತಃ ಪ್ರತಿತಃ ಪ್ರಾಣಃ ಪ್ರಾಣದೋ ವಾಸವಾನುಜಃ ಅಭಾಂ ನಿಧಿರಧಿಷ್ಠಾನಮಪ್ರಮತ್ತಃ ಪ್ರತಿಷ್ಠಿತಃ. ಜಗದಗಲ ಪ್ರಾಣದಾತನಾಗಿ ಸರ್ವಭೂತಾತ್ಮನಾಗಿ ಮೆರೆದಾಡುವವನು. ಸ್ಕಂದಃ ಸ್ಕಂದಧರೋ ಧುರ್ಯೋ ವರದೋ ವಾಯುವಾಹನಃ ವಾಸುದೇವೋ ಬೃಹದ್ಭಾನುರಾದಿದೇವಃ ಪುರಂದರಃ. ಸರ್ವವರದಾಯಕನಾಗಿ ವಾಸುದೇವನೂ ಆಗಿ ಸಮಸ್ತ ಜೀವರಾಶಿಗಳ ಏಕಮೇವ ಒಡೆಯನು. ಅಶೋಕಸ್ಥಾರಣಸ್ಥಾರಃ ಶೂರಃ ಶೌರ್ಜನೇಶ್ವರಃ ಅನುಕೂಲಃ ಶತಾವರ್ತಃ ಪದ್ಮೇ ಪದ್ಮನಿವೇಕ್ಷಣಃ. ಸಂಸಾರ ಸಾಗರ ತಾರಕನಾಗಿ ಕ್ಲೇಶವರ್ಜಿತನಾಗಿ ಸುಂದರನಾಗಿರುವ ಮಹಾಶೂರನು. ಪದ್ಮನಾಭೋ ರವಿಂದಾಕ್ಷಃ ಪದ್ಮಗರ್ಭಃ ಶರೀರಭೃತ್ ಮಹರ್ದಿವೃದ್ಧೋ ವೃದ್ಧಾತ್ಮ ಮಹಾಕ್ಷೌ ಗರುಡಧ್ವಜಃ. ಪದ್ಮನಾಭನಾಗಿ ಜಗದಗಲ ವ್ಯಾಪಿಸಿ ಪ್ರಪಂಚದಾದ್ಯಂತ ನಲಿದಾಡುವ ಗರುಡ ಧ್ವಜನು. ಅತುಲಃ ಶರಭೋ ಭೀಮಃ ಸಮಯಜ್ಞೋ ಹವಿರ್ಹರೇ ಸರ್ವಲಕ್ಷಣಲಕ್ಷಣ್ಯೋ ಲಕ್ಷ್ಮೀವಾನ್ ಸಮಿತಿಂಜಯಃ. ಸಮಯ ಪರಿಪಾಲನೆಗೆ ಮುಂದಾಗಿ ಸುಜ್ಞಾನಿಯಾದ ಅತುಲ ಪರಾಕ್ರಮಿಯೋ. ವಿಕ್ಷರೋ ರೋಹಿತೋ ಮಾರ್ಗೋ ಹೇತುರ್ದಾಮೋದರಃ ಸಹ ಮಹೀಧರೋ ಮಹಾಭಾಗೋ ವೇಗವಾನಮಿತಾಶನಃ. ಚಿರಂಜೀವಿಯಾಗಿ ನಿತ್ಯ ನಲಿವಿನ ನೆಲೆಯಾಗಿರುವ ಅನನ್ಯ ವಿಶ್ವ ನಿಯಾಮಕನು. ಉದ್ಭವಃ ಕ್ಷೋಭಣೋ ದೇವಃ ಶ್ರೀಗರ್ಭಃ ಪರಮೇಶ್ವರಃ ಕರಣಂ ಕಾರಣಂ ಕರ್ತ ವಿಕರ್ತ ಗಹನೋ ಗುಹಃ. ಪರಮೇಶ್ವರನಾಗಿ ಜಗತ್ತಿನ ಸ್ಥಿತಿಗತಿಗಳಿಗೆಲ್ಲ ಕಾರಣನಾಗಿ ಗೂಢನೂ ಗಾಢನೂ ಆಗಿರುವವನು. ವ್ಯವಸಾಯೋ ವ್ಯವಸ್ಥಾನಃ ಸಂಸ್ಥಾನಃ ಸ್ಥಾನದೋ ಧ್ರುವಃ ಪರರ್ಧೆ ಪರಮಸ್ಪಷ್ಟ ತುಷ್ಟಃ ಪುಷ್ಟ ಶುಭೇಕ್ಷಣಃ. ಜ್ಞಾನಗಮ್ಯನಾಗಿ ಪರಂ ಜ್ಯೋತಿಯಾಗಿ ನಿತ್ಯತುಷ್ಟನಾಗಿಯೇ ಶುಭಕರನು. ರಾಮೋಭಿರಾಮೋ ವಿರಜೋ ಮಾರ್ಗೋ ನೇಯೋ ನಯೋ ನಃ ವೀರಃ ಶಕ್ತಿಮತಾಂ ಶ್ರೇಷ್ಠೋ ಧರ್ಮೋ ಧರ್ಮವಿದೋತ್ತಮಃ. ಮೋಕ್ಷದಾತನಾಗಿ ಪರಾಕ್ರಮಿಯಾಗಿರುವ ನಿತ್ಯ ಧರ್ಮಾಸಕ್ತನು. ವೈಕುಂಠಃ ಪುರುಷಃ ಪ್ರಾಣಃ ಪ್ರಾಣದಃ ಪ್ರಣವಃ ಪ್ರತುಃ
ಹಿರಣ್ಯಗರ್ಭಃ ಶತ್ರುಘ್ನೋ ವ್ಯಾಪ್ತೋ ವಾಯುರದೋಕ್ಷಜಃ. ಪ್ರಣವ ಸ್ವರೂಪಿಯಾಗಿ ಪ್ರಾಣದಾತನಾಗಿ ವಿಶ್ವವ್ಯಾಪಿಯಾಗಿಯೇ ನಲಿಯುವ ವಾಯು ಸ್ವರೂಪನು. ರತುಃ ಸುದರ್ಶನಃ ಕಾಲಃ ಪರಮೇಷ್ಠೇ ಪರಿಗ್ರಹಃ ಉಗ್ರಃ ಸಂವತ್ಸರೋ ದಕ್ಷೋ ವಿಶ್ರಾಮೋ ವಿಶ್ವದಕ್ಷಿಣಃ. ಸುಂದರ ಕಾಯನಾಗಿಯೂ ಭಯಂಕರನಾಗಿಯೂ ಸರ್ವಶಕ್ತನಾಗಿಯೂ ಕಂಗೊಳಿಪನು. ವಿಸ್ತಾರಃ ಸ್ಥಾವರಃ ಸ್ಥಾಣುಃ ಪ್ರಮಾಣಂ ಬೀಜಮವ್ಯಯಂ ಅರ್ಥೋನರ್ಥೋ ಮಹಾಕೋಶೋ ಮಹಾಭೋಗೋ ಮಹಾಧನಃ. ಜಗದಗಲ ವ್ಯಾಪಿಸಿ ಕೋಶಮಯಿಯಾಗಿ ನಲಿಯುವ ಧನವಂತನು. ಅನಿರ್ವಿಣ್ಣಃ ಸ್ತವಿಷ್ಠೋ ಭೂಧರ್ಮಯೂಪೋ ಮಹಾಮಕಃ ನಕ್ಷತ್ರ ನೇಮಿರ್ನಕ್ಷತ್ರೇ ಕ್ಷಮಃ ಕ್ಷಾಮಃ ಸಮೀಹನಃ. ಚಂದ್ರರೂಪನಾಗಿ ಜ್ಯೋತಿರ್ಮಂಡಲ ನಿಯಮಿಸಿ ಧರ್ಮಗಳಿಗೆಲ್ಲ ಮೂಲಾಧಾರನು. ಯಜ್ಞ ಯಜ್ಞೋ ಮಹೇಜ್ಯಶ್ಚ ಕ್ರತುಃ ಸತ್ರಂ ಸತಾಂಗತಿಃ ಸರ್ವದರ್ಶೇ ವಿಮುಕ್ತಾತ್ಮ ಸರ್ವಜ್ಞೋ ಜ್ಞಾನಮುತ್ತಮಂ. ಯಜ್ಞ ಸ್ವರೂಪನಾಗಿ ಸಜ್ಜನ ರಕ್ಷಕನಾಗಿ ಸರ್ವಜ್ಞನಾಗಿ ಪರಿಪಾಲಿಸುವವನು. ಸುವ್ರತಃ ಸುಮುಖಃ ಸೂಕ್ಷ್ಮಃ ಸುಘೋಷಃ ಸುಖದಃ ಸುಹೃತ್ ಮನೋಹರೋ ಜಿತಕ್ರೋಧೋ ವೀರಬಾಹುರ್ವಿದಾರಣಃ. ಸುಮನೋಹರನಾಗಿ ಪ್ರಶಾಂತನಾಗಿ ವೀರಬಾಹುವಾಗಿರುವ ಧರ್ಮನಿಷ್ಠರ ರಕ್ಷಕನು. ಸ್ವಾಪನಃ ಸ್ವವಶೋ ವ್ಯಾಪಿ ನೈಕಾತ್ಮ ನೈಕಕರ್ಮಕೃತ್ ವತ್ಸರೋ ವತ್ಸಲೋ ವತ್ಸಿ ರತ್ನಗರ್ಭೋ ಧನೇಶ್ವರಃ. ಭಕ್ತವತ್ಸಲನಾಗಿ ಜಗದ್ವ್ಯಾಪಕನಾಗಿದ್ದು ಬ್ರಹ್ಮಾಂಡದ ಅಧಿಪತಿಯಾಗಿರುವವನು. ಧರ್ಮಗುಗ್ಧರ್ಮಕೃದ್ಧರ್ಮಿ ಸದಸ್ಕೃತ್ರಮಕ್ಷರಂ ಅವಿಜ್ಞಾತ ಸಹಸ್ರಾಂಶುರ್ವಿಧಾತ ಕೃತಲಕ್ಷಣಃ. ಧರ್ಮರಕ್ಷಕನಾಗಿ ಸೂರ್ಯನಂತೆ ಸರ್ವರ ಆಧಾರವಾಗಿ ಚೈತನ್ಯದ ಸೆಲೆಯಾಗಿರುವವನು. ಗವಸ್ತಿ ನೇಮಿಃ ಸತ್ವಸ್ಥಃ ಸಿಂಹೋ ಭೂತ ಮಹೇಶ್ವರಃ ಆದಿದೇವೋ ಮಹಾದೇವೋ ದೇವೇಶೋ ದೇವಮೃಗ್ಗುರುಃ. ಜ್ಯೋತಿರ್ಮಂಡಲದ ಮಧ್ಯೆ ಸಿಂಹ ಸದೃಶನಾಗಿದ್ದು ಮಹಾದೇವನಾಗಿ ಮಹಿಮಾನ್ವಿತನಾಗಿರುವವನು. ಉತ್ತರೋ ಗೋಪದಿರ್ಗೋಪ್ತ ಜ್ಞಾನಗಮ್ಯ ಪುರಾತನಃ ಶರೀರಭೂತಭೃದ್ಭೋಕ್ತ ಕಪೀಂದ್ರೋ ಭೂರಿ ದಕ್ಷಿಣಃ. ಅನಾದಿ ಕಾಲದಿಂದಲೂ ಜಗದ್ರಕ್ಷಕನಾಗಿದ್ದು ನಾನಾ ರೂಪಧಾರಿಯಾದವನು. ಸೋಮಪೋಪ್ನತಪ ಸೋಮಃ ಪುರುಜಿತ್ ಪುರುಸತ್ತಮಃ ವಿನಯೋ ಜಯ ಸತ್ಯಸಂಧೋ ದಾಶಾರ್ರ ಸಾತ್ವತಾಂ ಪತಿಃ. ಅಮೃತಪಾನ ಮಾಡುತ್ತಲೇ ಸರ್ವರನ್ನೂ ಜಯಿಸಿದ ಸತ್ಯಸಂಧನು. ಜೀವೋ ವಿನಯಿತ ಸಾಕ್ಷಿ ಮುಕುಂದೋಮಿತ ವಿಕ್ರಮಃ ಅಂಭೋ ನಿಧಿರನಂತಾತ್ಮ ಮಹೋದಧಿಶಯೋಂತಕಃ. ನಯ ವಿನಯದ ನಿತ್ಯ ಸಾಕ್ಷಿಯಾಗಿ ಮುಕ್ತಿದಾತನಾಗಿ ಆನಂದ ಸಾಗರದಲ್ಲೇ ಅಂತ್ಯದಾತನು. ಅಜೋ ಮಹಾರ್ರ ಸ್ವಾಭಾವ್ಯೋ ಜಿತಾಮಿತ್ರಃ ಪ್ರಮೋದನಃ ಆನಂದೋ ನಂದನೋ ನಂದಃ ಸತ್ಯಧರ್ಮಾ ತ್ರಿವಿಕ್ರಮಃ. ನಿತ್ಯಾನಂದ ಲೋಲನಾಗಿ ಸತ್ಯಧರ್ಮರತನಾಗಿರುವ ತ್ರಿವಿಕ್ರಮನು. ಮಹರ್ಷಿ ಕಪಿಲಾಚಾರ್ಯ ಕೃತಜ್ಞೋ ಮೇದಿನೀಪತಿಃ ತ್ರಿಪಸ್ತ್ರದಿಶಕ್ಷಾಕ್ಷೋ ಮಹಾಶೃಂಗಃ ಕೃತಾಂತಕೃತ್. ಮಹರ್ಷಿಯಾಗಿ ವಿಶ್ವದೊಡೆಯನಾಗಿ ತ್ರಿಅವಸ್ಥಾ ಸಾಕ್ಷಿ ಸ್ವರೂಪನಾಗಿರುವ ಸರ್ವಶಕ್ತನು. ಮಹಾವರಾಹೋ ಗೋವಿಂದಃ ಸುಷೇಣಃ ಕನಕಾಂಗದೇ ಗುಹ್ಯೋ ಗಭೀರೋ ಗಹನೋ ಗುಪ್ತಶ್ಚಕ್ರಗದಾಧರಃ. ಮಹಾರೂಪಧಾರಿಯಾಗಿ ಉಪನಿಷತ್ತುಗಳ ಮೂಲಕ ವೇದ್ಯನಾಗಿ ವಾಂಗ್ಮನಗಳಿಗೆ ಅಗೋಚರನು. ವೇದಾಃ ಸ್ವಾಂಗೋಜಿತಃ ಕೃಷ್ಣೋ ದೃಢ ಸಂಕರ್ಷಣೋಚ್ಯುತಃ
ವರುಣೋ ವಾರುಣೋ ವೃಕ್ಷಃ ಪುಷ್ಕರಾಕ್ಷೋ ಮಹಾಮನಃ. ಸೃಷ್ಟಿಕರ್ತನಾಗಿ ಅಜಯನಾಗಿ ರವಿಯಂತೆ ಸ್ವಯಂ ಪ್ರಕಾಶನಾಗಿ ಮನದಿಂದಲೇ ಸರ್ವವನ್ನು ಅಳೆಯುವವನು. ಭಗವಾನ್ ಭಗಹಾನಂದೇ ವನಮಾಲಿ ಹಲಾಯುಧಃ ಆದಿತ್ಯೋ ಜ್ಯೋತಿರಾದಿತ್ಯಃ ಸಹಿಷ್ಣುಗತಿಸತ್ತಮಃ. ಸುಖ ಶಾಂತಿ ಸ್ವರೂಪನಾಗಿ ಸೂರ್ಯಮಂಡಲದಲ್ಲಿದ್ದು ಶೀತೋಷ್ಣಗಳನ್ನು ಸಹಿಸಿಕೊಂಡು ಬೆಳಗುವ ಸರ್ವಶ್ರೇಷ್ಠನು. ಸುಧನ್ವಾ ಖಂಡ ಪರಶುದ್ಧಾರುಣೋ ದ್ರವಿಣಪ್ರದಃ ದಿವಸ್ಪೃಕ್ ಸರ್ವಧೃಗ್ಮಾಸೋ ವಾಚಸ್ಪತಿರಯೋ ನಿಜಃ. ಭಕ್ತರಿಗೆ ಕೃಪಾಳುವಾಗಿ ಜ್ಞಾನಾಂಬುದಿಯಾಗಿ ವಾಚಸ್ಪತಿಯಾಗಿ ಸದಾ ಕಂಗೊಳಿಸುವವನು. ತ್ರಿಸಾಮ ಸಾಮಘ ಸಾಮ ನಿರ್ವಾಣಂ ಭೇಷಜಂ ಭಿಷಕ್ ಸನ್ಯಾಸ ಕೃಚ್ಛಮಃ ಶಾಂತೋ ನಿಷ್ಠಾ ಶಾಂತಿ ಪರಾಯಣಂ. ಸಾಮವೇದವಾಗಿ ಸನ್ಯಾಸಾಶ್ರಮ ರಚಿಸಿ ಸುಖ ಶಾಂತಿಯ ನೆಲೆಬೀಡಾದವನು. ಶುಭಾಂಗಃ ಶಾಂತಿಃ ಷಷ್ಟಾ ಕುಮುದಃ ಕುವಲೇಶಯಃ ಗೋಹಿತೋ ಗೋಪತಿರ್ಗೋಪ್ತಾ ವೃಷಭಾಕ್ಷೋ ವೃಷಪ್ರಿಯಃ. ಮಂಗಳಕರನಾಗಿ ಸರ್ವಹಿತಜನಕನಾಗಿ ಧರ್ಮಪ್ರಿಯನಾಗಿರುವವನು. ಅನಿವರ್ತೆ ನಿವೃತ್ತಾತ್ಮ ಸಂಕ್ಷೇಪ್ತಾ ಕ್ಷೇಮ ಕೃಚ್ಛಿವಃ ಶ್ರೀವತ್ಸವಕ್ಷಾಃ ಶ್ರೀವಾಸಃ ಶ್ರೀಪತಿಃ ಶ್ರೀಮಧಾಂಬರಃ. ಧರ್ಮನಿಷ್ಠನಾಗಿಯೇ ಶಿವಸ್ವರೂಪನಾಗಿರುವ ಪ್ರಧಾನ ಶ್ರೀ ಸಂಪನ್ನ ಶ್ರೀಪತಿಯು. ಶ್ರೀಧಃ ಶ್ರೀಶಃ ಶ್ರೀನಿವಾಸಃ ಶ್ರೀನಿಧಿಃ ಶ್ರೀವಿಭಾವನಃ ಶ್ರೀಧರಃ ಶ್ರೀಕರಃ ಶ್ರೇಯಃ ಶ್ರೀಮಾಂ ಲೋಕತ್ರಯಾಶ್ರಯಃ. ಸಕಲ ಸಂಪತ್ತುಗಳ ಒಡೆಯನಾಗಿ ದಯಾನಿಧಿಯಾಗಿ ಶ್ರೇಯೋರೂಪನಾಗಿ ಲೋಕತ್ರಯಗಳಲ್ಲೂ ವಿರಾಜಿಸುವ ಶ್ರೀನಿವಾಸನು. ಸ್ವಕ್ಷಃ ಸ್ವಂಗಃ ಶತಾನಂದೋ ನಂದಿರ್ಜ್ಯೋತಿರ್ಗಣೇಶ್ವರಃ ವಿಜಿತಾತ್ಮಾ ವಿಧೇಯಾತ್ಮ ಸತ್ಕೀರ್ತಿಶ್ಚನ್ನ ಸಂಶಯಃ. ಸುಂದರನಾಗಿ ತೇಜಪುಂಜನಾಗಿ ನಿಸ್ಸಂದೇಹವಾಗಿ ಕೀರ್ತಿವಂತನಾಗಿರುವ ವಿಜಿತಾತ್ಮನು. ಉದೀರ್ಣಃ ಸರ್ವತಃಚಕ್ಷುರಣೀಶಃ ಶಾಶ್ವತಸ್ಥಿರಃ ಭೂಷಯೋ ಭೂಷಣೋ ಭೂತಿರ್ವಿಶೋಕಃ ಶೋಕನಾಶನಃ. ಸರ್ವಶ್ರೇಷ್ಠನಾಗಿ ಸರ್ವಜ್ಞನಾಗಿ ಶೋಕರಹಿತನು ಶೋಕನಾಶಕನು ಆಗಿ ಪರಮೋತ್ಕೃಷ್ಟನಾಗಿರುವವನು. ಅಚಿರ್ಷ್ಮಾನಚಿರ್ತಃ ಕುಂಭೋ ವಿಶುದ್ಧಾತ್ಮಾ ವಿಶೋಧನಃ ಅನಿರುದ್ಧೋ ಪ್ರತಿರತಃ ಪ್ರದ್ಯುಮ್ನೋಮಿತ ವಿಕ್ರಮಃ. ಪ್ರಭಾವಂತನಾಗಿ ವಿಶುದ್ಧಾತ್ಮನಾಗಿ ಸ್ಮರಣ ಮಾತ್ರದಿಂದಲೇ ಪಾಪನಾಶ ಮಾಡುವ ಅತುಲ ಪರಾಕ್ರಮಿಯು. ಕಾಲನೇಮಿನಿ ಹಾವೀರಃ ಶೌರಿಃ ಶೂರಜನೇಶ್ವರಃ ತ್ರಿಲೋಕಾತ್ಮ ತ್ರಿಲೋಕೇಶಃ ಕೇಶವಃ ಕೇಶಿಹಾ ಹರಿ. ಮೂರು ಲೋಕಗಳ ಒಡೆಯನಾಗಿ ಅಸುರಾರಿಯಾಗಿ ಸುಪ್ರಭೆಯಿಂದಲೇ ಕಂಗೊಳಿಪ ಶ್ರೀಹರಿಯು. ಕಾಮದೇವಃ ಕಾಮಪಾಲಃ ಕಾಮೀ ಕಾಂತಃ ಕೃತಾಗಮಃ ಅನಿರ್ದೇಶ್ಯ ವಪುರ್ವಿಷ್ಣು ಹ್ರೇರೋನಂತೋ ಧನಂಜಯಃ. ವಿಷ್ಣುವಾಗಿ ತನ್ನ ಅನನ್ಯ ಕಾಂತಿಯಿಂದ ಭೂಮ್ಯಾಕಾಶಗಳನ್ನು ವ್ಯಾಪಿಸಿರುವ ಅನಂತ ಮಹಿಮಾನ್ವಿತನು. ಬ್ರಹ್ಮಣ್ಯೋ ಬ್ರಹ್ಮಕೃದ್ ಬ್ರಹ್ಮ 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 ವಿವರ್ಧನಃ ಬ್ರಹ್ಮವಿದ್ ಬ್ರಾಹ್ಮಣೋ ಬ್ರಹ್ಮೇ ಬ್ರಹ್ಮಜ್ಞೋ ಬ್ರಾಹ್ಮಣ ಪ್ರಿಯಃ. ಬ್ರಹ್ಮನಾಗಿ ಸೃಷ್ಟಿಕರ್ತನಾಗಿ ತಮೋಗುಣ ಸಂಪನ್ನನಾಗಿ ಬ್ರಾಹ್ಮಣ ಪ್ರಿಯನಾಗಿರುವ ನಿತ್ಯಾದರ್ಶನು. ಮಹಾಕ್ರಮೋ ಮಹಾಕರ್ಮ ಮಹಾತೇಜ ಮಹೋರಗಃ ಮಹಾಕ್ರತುರ್ಮಹಾಯಜ್ಞ ಮಹಾಯಜ್ಞೋ ಮಹಾಹವಿಃ. ಪ್ರಜ್ವಲಿಪ ತೇಜಸ್ವಿಯಾಗಿಯೂ ಯಜ್ಞ ಪ್ರಿಯನಾಗಿಯೂ ಮಹತ್ತಾದ ಹವಿಸ್ಸನ್ನು ಸಂತಸದಿಂದಲೇ ಸೇವಿಸುವವನು. ಸ್ತವ್ಯಃ ಸ್ತವಪ್ರಿಯಃ ಸ್ತೋತ್ರಂ ಸ್ತುತಿಃ ಸ್ತೋತಾರಣಪ್ರಿಯಃ ಪೂರ್ಣಃ ಪೂರಯಿತಾ ಪುಣ್ಯಃ ಪುಣ್ಯಕೀರ್ತಿರನಾಮಯಃ.
ಸ್ತುತಿ ಸ್ತೋತ್ರ ಪ್ರಿಯನಾಗಿ ಮಹಾಶೂರನಾಗಿ ಸರ್ವಾಭಿಷ್ಟಗಳನ್ನು ಈಡೇರಿಸುವ ಪುಣ್ಯ ಪುರುಷನು. ಮನೋಜವಸ್ತೀರ್ಥಕರೋ ವಸುರೇಥಾ ವಸುಪ್ರದಃ ವಸುಪ್ರದೋ ವಾಸುದೇವೋ ವಸುರ್ವಸುಮನಾಹವಿಃ. ಮನೋವೇಗದಂತೆ ಚುರುಕಾಗಿದ್ದು ಮೋಕ್ಷಪ್ರದಾತನಾಗಿದ್ದು ಸರ್ವತ್ರ ವ್ಯಾಪಿಸಿ ಬಹುಪರಿ ಲೀಲೆ ತೋರುವವನು. ಸದ್ಗತಿ ಸತ್ಕೃತಿ ಸತ್ತಾ ಸದ್ಭೂತಿ ಸತ್ಪರಾಯಣಃ ಶೂರಸೇನೋ ಯದುಶ್ರೇಷ್ಠಃ ಸನ್ನಿವಾಸಃ ಸುಯಾಮುನಃ. ಜಗದ್ರಕ್ಷಕನಾಗಿ ಶೂರನಾಗಿ ಸತ್ಪರಾಯಣನಾಗಿಯೇ ಯದುಶ್ರೇಷ್ಠನಾಗಿರುವವನು. ಭೂತವಾಸೋ ವಾಸುದೇವಃ ಸರ್ವಾಸು ನಿಲಯೋ ನಲಃ ದರ್ಪಃ ದರ್ಪದೋ ದ್ರಪ್ತೋ ಧುರ್ಧರೋಥಾ ಪರಾಜಿತಃ. ಸರ್ವರಿಗೆ ಭದ್ರ ನೆಲೆಯಾಗಿ ಧರ್ಮನಿಷ್ಠರಿಗೆ ಶಕ್ತಿಧಾತನಾಗಿ ಭಕ್ತರ ಹೃದಯ ಸ್ಥಿತನಾದವನು. ವಿಶ್ವಮೂರ್ತಿರ್ಮಹಾಮೂರ್ತಿ ದೀಪ್ತ ಮೂರ್ತಿರಮೂರ್ತಿಮಾನ್ ಅನೇಕ ಮೂರ್ತಿರವ್ಯಕ್ತಃ ಶತಮೂರ್ತಿ ಶತಾನನಃ. ವಿಶ್ವವ್ಯಾಪಿಯಾಗಿದ್ದು ನೂರಾರು ರೂಪಗಳಲ್ಲಿದ್ದು ಅವ್ಯಕ್ತನಾಗಿಯೂ ಲೀಲೆ ತೋರುವವನು. ಏಕೋ ನೈಕಃ ಸವಃ ಕಕಂ ಕೆತ್ತತ್ ಪದಮನುತ್ತಮಂ ಲೋಕಬಂಧುರ್ಲೋಕನಾಥೋ ಮಾಧವಹೋ ಭಕ್ತವತ್ಸಲಃ. ಹಲವು ರೂಪಗಳಿಂದಲೇ ಸುವ್ಯಕ್ತನಾಗಿ ಲೋಕಬಂಧುವಾಗಿ ಲೋಕನಾಥನಾಗಿಯೂ ಭಕ್ತವತ್ಸಲನಾಗಿರುವವನು. ಸುವರ್ಣವರ್ಣೋ ಹೇಮಾಂಗೋ ವರಾಂಗಶ್ಚ ನಂದಾನಂಗದಿಃ ವೀರಃ ವಿಷಮಃ ಶೂನ್ಯೋ ಘೃತಾಶ್ರೀರಚ್ಚಲಶ್ಚಲಃ. ಚಿನ್ನದ ಮೈಬಣ್ಣದಿಂದ ಮನೋಹರನಾಗಿ ಶೂನ್ಯತೆಯ ಗಣಿಯಾಗಿಯೇ ಅಚಲನಾಗಿರುವವನು. ಅಮಾನಿಮಾನದೋ ಮಾನ್ಯೋ ಲೋಕಸ್ವಾಮಿ ತ್ರಿಲೋಕಧೃಕ್ ಸುಮೇಧಾಮೇಧಜೋ ಧನ್ಯಃ ಸತ್ಯಮೇಧಾದರಾದರಃ. ಸರ್ವಮಾನ್ಯನಾಗಿ ಸರ್ವಲೋಕದೊಡೆಯನಾಗಿ ಸುಜ್ಞಾನಿಯಾಗಿ ಪೃಥ್ವಿಯನ್ನೇ ಹೊತ್ತಿರುವವನು. ತೇಜೋ ವೃಷೋದುತಿಧರಃ ಸರ್ವಶಸ್ತ್ರಭೃತಾಂಬರಃ ಪ್ರಗ್ರಹೋ ನಿಗ್ರಹೋ ವ್ಯಗ್ರೋ ನೈಕಶೃಂಗೋ ಗದಾಗ್ರಜಃ. ಕಾಂತಿಯುತವಾಗಿದ್ದು ಸರ್ವಶಸ್ತ್ರಧಾರಿಯಾಗಿ ಭಕ್ತರ ಅಭಿಷ್ಟಗಳನ್ನು ಸಂಪೂರ್ಣವಾಗಿಯೇ ಈಡೇರಿಸುವವನು. ಚತುರ್ಮೂರ್ತಿಶ್ಚತುರ್ಬಾಹು ಚತುರ್ವ್ಯೂಹಶ್ಚತುರ್ಗತಿಃ ಚತುರಾತ್ಮ ಚತುರ್ಭಾವಶ್ಚತುರ್ವೇದ ವಿದೇಕಪಾತ್. ಚತುರ್ವೇದವಿದನಾಗಿ ನಾಲ್ಕು ಪುರುಷಾರ್ಥಗಳ ಮೂಲನಾಗಿಯೇ ಚತುರನಾದವನು. ಸಮಾವರ್ತೋ ನಿವೃತಾತ್ಮ ದುರ್ಜಯೋ ದುರತಿಕ್ರಮಃ ದುರ್ಲಭೋ ದುರ್ಗಮೋ ದುರ್ಗೋ ದುರಾವಾಸೋ ದುರಾರಿಹ. ಸಂಸಾರ ಚಕ್ರವನ್ನು ಸಮರ್ಥವಾಗಿಯೇ ನಿಭಾಯಿಸಿ ಸರ್ವಶಕ್ತನಾಗಿಯೇ ದುರ್ಲಭ ಭಕ್ತಿಗಮ್ಯನಾಗಿಯೇ ಸದಾ ನೆಲೆ ನಿಲ್ಲುವವನು. ಶುಭಾಂಗೋ ಲೋಕಸಾರಂಗಃ ಸುದಂತುಸ್ತಂತು ವರ್ಧನಃ ಇಂದ್ರಕರ್ಮ ಮಹಾಕರ್ಮ ಕೃತಕರ್ಮ ಕೃತಾಗಮಃ. ಜಗದಗಲ ಶುಭಕರನಾಗಿ ವೇದರೂಪಿ ಆಗಮ ರಚಿಸಿದ ಸರ್ವಕೃತಾರ್ಥನು. ಉದ್ಭವಃ ಸುಂದರಃ ಸುಂದೋ ರತ್ನನಾಭಃ ಸುಲೋಚನಃ ಅರ್ಕೋ ವಾಜಸನಃ ಶೃಂಗಿ ಜಯಂತಃ ಸರ್ವವಿಜಯೀ. ಉದ್ಭವನಾಗಿ ಸುಂದರನಾಗಿ ಕರುಣಾಕರನಾಗಿ ಸುಜ್ಞಾನಿಯಾಗಿಯೂ ಸರ್ವವಿಜಯಿಯಾದವನು. ಸುವರ್ಣ ಬಿಂದು ರಕ್ಷೋಭ್ಯಃ ಸರ್ವಭಾಗೀಶ್ವರೇಶ್ವರಃ ಮಹಾರಥೋ ಮಹಾಕರ್ತೋ ಮಹಾಭೂತೋ ಮಹಾನಿಧಿಃ. ಸ್ವರ್ಣಮಯನಾಗಿ ಕರುಣಾಳುವಾಗಿ ನಲಿವಿನ ನೆಲೆಯಾಗಿರುವ ಮಹಾನಿಧಿಯು. ಕುಮುದಃ ಕುಂದರಃ ಕುಂದಃ ಪರ್ಜನ್ಯಃ ಪಾವನೋ ನಿಲಃ ಅಮೃತಾಶೋಮೃತಮಪುಃ ಸರ್ವಜ್ಞಃ ಸರ್ವತೋಮುಖಃ. ಸರ್ವಜ್ಞನಾಗಿ ಸಾಂತ್ವನದ ಮಳೆ ಸುರಿಸುವ ಅತ್ಯಪರೂಪದ ಸರ್ವತೋಮುಖನು. ಸುಲಭಃ ಸುವ್ರತಃ ಸಿದ್ಧಃ ಶತ್ರುಜಿಕ್ಷತ್ರುಷಾಪನಃ ನಘ್ಯೋಧೋಧುಂಬರೋ ಶ್ವತ್ ಶಾಣೂರಾಂಧ್ರ ನಿಷೂದನಃ.
ಭಕ್ತಿಗಂತೂ ಸುಲಭ ಲಭ್ಯನಾಗಿ ಅಜಿತನಾಗಿ ಎಲ್ಲರಿಗಿಂತಲೂ ಮೇಲಿರುವ ಅಶ್ವತ್ಥನು. ಸಹಸ್ರಾರ್ಷಿ ಸಪ್ತ ಜಿಹ್ವಃ ಸಪ್ತೈಧಾಃ ಸಪ್ತವಾಹನಃ ಅಮೂರ್ತಿರನಘೋ ಚಿಂತ್ಯೋ ಭಯಕೃದ್ಭಯನಾಶನಃ. ಅನಂತ ಕಿರಣಗಳ ತೇಜಸ್ಸಿನಿಂದ ಮಹಿಮಾನ್ವಿತನಾಗಿರುವ ಭಯಕೃತ್ ಭಯನಾಶನನು. ಅಣುರ್ಬೃಹತ್ ಕೃಶಃ ಸ್ಥೂಲೋ ಗುಣಭ್ರನ್ನಿರ್ಗುಣೋ ಮಹಾನ್ ಅದೃತಃ ಸ್ವದೃತಃ ಸ್ವಾಸ್ಥ್ಯಃ ಪ್ರಾಗ್ವಂಶೋ ವಂಶವರ್ಧನಃ. ಅತ್ಯಂತ ಸೂಕ್ಷ್ಮನು ಅತಿ ಮಹಾತ್ಮನೂ ಆಗಿ ಗುಣಮಯಿಯೂ ನಿರ್ಗುಣಿಯೂ ಆಗಿರುವ ಆಕರ್ಷಕ ವಂಶವರ್ಧನನು. ಭಾರಭೃತ್ ಕ್ರತಿತೋ ಯೋಗಿ ಯೋಗೀಶಃ ಸರ್ವಕಾಮದಃ ಆಶ್ರಮಃ ಶ್ರಮಣಃ ಕ್ಷಾಮಃ ಸುಪರ್ಣೋ ವಾಯುವಾಹನಃ. ಸರ್ವಾಭೀಷ್ಟಗಳನ್ನು ಈಡೇರಿಸುವ ಯೋಗೀಶನಾದ ಸುಂದರ ವಾಯುವಾಹನನು. ಧನುರ್ಧರೋ ಧನುರ್ವೇದೋ ದಂಡೋ ದಮಯಿತಾದಮಃ ಅಪರಾಜಿತ ಸರ್ವಸಹೋ ನಿಯಂತಾ ನಿಯಮೋ ಯಮಃ. ಸರ್ವಜ್ಞನೂ ಸರ್ವಶಕ್ತನೂ ಆಗಿ ಯಾವ ನಿಯಮಕ್ಕೂ ಒಳಪಡದ ಸರ್ವಜಿತ್ ಧನುರ್ಧಾರಿಯು. ಸತ್ವವಾನ್ ಸಾತ್ವಿಕಃ ಸತ್ಯಃ ಸತ್ಯಧರ್ಮಪರಾಯಣಃ ಅಭಿಪ್ರಾಯಃ ಪ್ರಿಯಾರ್ಹೋರಃ ಪ್ರಿಯಕೃತ್ ಪ್ರೀತಿವರ್ಧನಃ. ಸತ್ಯಶಾಲಿಯಾಗಿ ಸತ್ಯಧರ್ಮ ನಿರತನಾಗಿ ಸರ್ವಪ್ರಿಯನಾಗಿರುವ ಏಕೈಕ ಪ್ರೀತವರ್ಧನನು. ವಿಹಾಯ ಸಗತಿರ್ಜ್ಯೋತಿ ಸುರುಷಿರ್ಋತಭು ವಿಭೋ ರವಿರ್ವಿರೋಚನಃ ಸೂರ್ಯಃ ಸವಿತಾರವಿಲೋಚನಃ. ಸೂರ್ಯನನ್ನೇ ಕಣ್ಣಾಗಿಸಿಕೊಂಡು ಜಗದಗಲ ಪ್ರಜ್ವಲಿಸುತ್ತಲೇ ಹವಿಸ್ಸನ್ನೆಲ್ಲ ಸೇವಿಸುವ ಮಹಾಮೇಧಾವಿಯು. ಅನಂತೋ ಹುತಭುಗ್ಭೋಕ್ತ ಸುಖದೋ ನೈಕಜೋಗ್ರಜಃ ಅನಿರ್ವಿಣ್ಣಃ ಸದಾಮರ್ಷೇ ಲೋಕಧಿಷ್ಠಾನಮದ್ಭುತಃ. ಸುಖದಾಯಕನಾಗಿ ಕ್ಷಮಾಶೀಲನಾಗಿ ಸರ್ವಲೋಕದೊಡೆಯನಾಗಿರುವ ಅನಂತರ ಕೃಪಾಳು. ಸನಾತ್ ಸನಾತನತಮಃ ಕಪಿಲಃ ಕಪಿರವ್ಯಯಃ ಸ್ವಸ್ತಿದಃ ಸ್ವಸ್ತಿಕ್ರಸ್ತ್ವಸ್ತಿ ಸ್ವಸ್ತಿ ಭುಕ್ ಸ್ವಸ್ತಿ ದಕ್ಷಿಣಃ. ಸದಾ ಮಂಗಳಕರನಾಗಿ ಸನಾತನವೂ ಚಿರನೂತನನೂ ಆಗಿ ಶೋಭಿಸುವ ಅಭಿವೃದ್ಧಿ ಕಾರಕನು. ಅರೌದ್ರಃ ಕುಂಡಲಿ ಚಕ್ರೆ ವಿಕ್ರಮ್ಯುರ್ಜಿತ ಶಾಸನಃ ಶಬ್ದಾತಿಗಃ ಶಬ್ದಸಃ ಶಿಶಿರಃ ಶರ್ವರೀಕರಃ. ಶುಭದಾಯಕನೂ ಶೂರನೂ ಆಗಿ ಚಕ್ರಧರನಾಗಿದ್ದು ಶಬ್ದಾತೀತನಾಗಿಯೇ ನೆರಳಿಯುವವನು. ಅಕ್ರೂರಃ ಪೇಶಲೋ ದಕ್ಷೋ ದಕ್ಷಿಣಃ ಕ್ಷಮಿಣಾಂಬರಃ ವಿದ್ವತ್ತಮೋ ವೀತಭಯಃ ಪುಣ್ಯಶ್ರವಣ ಕೀರ್ತನಃ. ಸೌಮ್ಯನೂ ದಕ್ಷನೂ ಆಗಿಯೇ ಕ್ಷಮೆಯ ಕಡಲಾಗಿ ಜ್ಞಾನಾಮೃತ ಪಾನದಿಂದ ಸದಾ ಪುನೀತನು. ಉತ್ತಾರಣೋ ದುಷ್ಕೃತಿಃ ಪುಣ್ಯೋ ದುಸ್ವಪ್ನನಾಶನಃ ವೀರಃ ರಕ್ಷಣಃ ಸಂತೋ ಜೀವನಃ ಪರ್ಯವಸ್ಥಿತಃ. ಭವಸಾಗರದಿಂದ ಪಾರು ಮಾಡಿ ಪುಣ್ಯ ಪ್ರದಾನ ಮಾಡುತ್ತಲೇ ಸಂತ ಜೀವನದಿಂದ ಜಗದ್ವ್ಯಾಪಿಯಾದವನು. ಅನಂತರೂಪೋನಂತ ಶ್ರೀಜಿತ ಮಂಜು ಪ್ರಧಾಪಃ ಚತುರಶ್ರೋ ಗಭೀರಾತ್ಮ ವಿದಿಶೋ ವ್ಯಾದಿಶೋ ದಿಶಃ. ನಲಿವಿನ ನೆಲೆಯಾಗಿ ಸಂಸಾರಜನ್ಯ ಭಯನಾಶಕನಾಗಿ ಸತ್ಫಲದಾತನಾಗಿರುವ ಅನಂತ ರೂಪನು. ಅನಾದಿಭ್ರುವೋ ಲಕ್ಷ್ಮೀ ಸುವೀರೋ ರುಚಿರಾಂಗದಃ ಜನನೋ ಜನಜನ್ಮಾದಿರ್ಭೀಮೋ ಭೀಮ ಪರಾಕ್ರಮಃ. ಆದಿಯಿಲ್ಲದೆ ನಿತ್ಯ ಶೋಭಿತನಾಗಿದ್ದು ಸಮಸ್ತ ಜೀವಿಗಳಿಗೂ ಮೂಲ ಕಾರಣನಾಗಿರುವ ಭೀಮ ಪರಾಕ್ರಮಿಯು. ಆಧಾರ ನಿಲಯೋಧಾತ ಪುಷ್ಪಹಾಸಃ ಪ್ರಜಾಗರಃ ಊರ್ಧ್ವಗಃ ಸತ್ಪಥಾಚಾರಃ ಪ್ರಾಣತಃ ಪ್ರಣವಾಪಣಃ. ನಿತ್ಯ ಜಾಗೃತನಾಗಿದ್ದು ಚಾಣಾಕ್ಷನಾಗಿರುವ ಸರ್ವ ವಿಕಸನಶೀಲ ಪ್ರಣವ ಸ್ವರೂಪಿಯು. ಪ್ರಮಾಣಂ ಪ್ರಾಣನಿಲಯಃ ಪ್ರಾಣಭೃತ್ ಪ್ರಾಣಜೀವನಃ ತತ್ವಂ ತತ್ವವಿದೇಕಾತ್ಮ ಜನ್ಮ ಮೃತ್ಯುಜರಾತಿಗಃ. ದೇಶ ಕಾಲಾತೀತನಾಗಿ ಸರ್ವ ಜೀವಿಗಳಿಗೆ ಏಕಮೇವ ಆಶ್ರಯವಾಗಿರುವ
ಪರಮಾತ್ಮನು. ಭೂರ್ಭುವಃ ಸ್ವಸ್ಥರುಸ್ತಾರಃ ಸವಿತಾ ಪ್ರಪಿತಾಮಹಃ ಯಜ್ಞೋ ಯಜ್ಞಪತಿರ್ಯಜ್ವಾ ಯಜ್ಞಾಂಗೋ ಯಜ್ಞವಾಹನಃ. ಯಜ್ಞಪ್ರಿಯನಾಗಿ ಲೋಕತ್ರಯವನ್ನು ವ್ಯಾಪಿಸಿರುವ ಅಪೂರ್ವ ಮೇಧಾವಿಯು. ಯಜ್ಞಪ್ರದ್ ಯಜ್ಞಕೃತ್ ಯಜ್ಞಿ ಯಜ್ಞಭುಕ್ ಯಜ್ಞ ಸಾಧನಃ ಯಜ್ಞಾಂತಕೃತ್ ಯಜ್ಞಗುಹ್ಯ ಮನ್ನ ಮನ್ನಾದ ಏವ ಚ. ಯಜ್ಞಧಾರಣ ಮಾಡಿ ಕೃಪಾಪವಾಡದೊಂದಿಗೆ ಅತುಲ ದಯೆ ತೋರುವ ಧೀಮಂತನು. ಆತ್ಮಯೋನಿಃ ಸ್ವಯಂ ಜಾತೋ ವೈಕಾನಃ ಸಾಮಗಾಯನಃ ದೇವಕೀನಂದನಃ ಸೃಷ್ಟಾ ಕ್ಷಿತೇಶಃ ಪಾಪನಾಶನಃ. ಸ್ವಯಂ ಜಾತನಾಗಿ ಮನುಷ್ಯ ರೂಪಿಯಾಗಿ ಪಾಪನಾಶಕನಾಗಿಯೇ ವಿರಾಜಿಸುವ ಅನಂತ ಲೀಲಾಧರನು. ಶಂಖ ಬೃನ್ನಂದಕಿ ಚಕ್ರಿ ಶಾರುಂಗಧನ್ಮಾ ಗದಾಧರಃ ಹೃದಾಂಗಪಾಣಿರಕ್ಷೋಭ್ಯ ಸರ್ವಪ್ರಹರಾಣಾಯುಧಃ. ಪಾಂಚಜನ್ಯದೊಂದಿಗೆ ಚಕ್ರ ಧನಸ್ಸು ಹಾಗೂ ಗದಾಧರಿಯಾಗಿ ರಥವೇರಿದ ಸರ್ವಶಕ್ತನು. ಶ್ರೀ ಸರ್ವಪ್ರಹರಣಾಯುಧ ಓಂ ನಮ ಇತಿ. ವನಮಾಲಿ ಗದೀಶಾರಂಗಿ ಶಂಕಿ ಚಕ್ರಿ ಚ ನಂದಕಿ ಶ್ರೀಮನ್ನಾರಾಯಣೋ ವಿಷ್ಣುರ್ವಾಸುದೇವೋ ವಿರಕ್ಷತೋ. ಶ್ರೀವಾಸುದೇವೋ ವಿರಕ್ಷತೋ ಓಂ ನಮ ಇತಿ.